ಎಲ್ಲರಿಗೂ ನಮಸ್ಕಾರ. ಕೆಮ್ ಚಾಯ್ಗೆ ನಾನು ಚಾಯ ನಿನ್ನೆಲ್ಲರೂ ವೆಲ್ಕಮ್ ಮಾಡ್ತಾ ಇದ್ದೆ. ನಾನು ಒಂದು ಕಾಲೇಜಲ್ಲಿ ಕೆಮಿಸ್ಟ್ರಿ ಪ್ರೊಫೆಸರ್ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಂಟರ್ಜಿನಿಯರಿಂಗ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಅಂದರೆ ಸಾಧ್ಯ ಆದಷ್ಟು ಕೆಮಿಸ್ಟ್ರಿ ರಿಲೇಟೆಡ್ ಟಾಪಿಕ್ನ ಸಿಂಪಲ್ ಆಗಿ ಕನ್ನಡದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಮಿಸ್ಟ್ರಿ ಇಷ್ಟ ಇದ್ದರೂ ಕೆಮಿಸ್ಟ್ರಿ ಕಡೆಗೆ ಸೆಳೆಯುವಂಥ ಪ್ರಯತ್ನ ನಾನು ನನ್ನ ಚಾನಲ್ನಲ್ಲಿ ಮಾಡ್ತಾ ಇದ್ದೀನಿ. ನಾನು ಪರ್ಟಿಕ್ಯುಲರ್ಲಿ ಕನ್ನಡ ಮೀಡಿಯಂ ಹುಡುಗರಿಗೆ, ರೂರಲ್ ಹುಡುಗರಿಗೆ ಹೆಲ್ಪ್ ಆಗಲಿ ಅಂತ ಕೆಮಿಸ್ಟ್ರಿನ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನಾನು ಪರ್ಟಿಕ್ಯುಲರ್ಲಿ BSc ಕೆಮಿಸ್ಟ್ರಿ ಸಿಲೆಬಸ್ಸು ಬೇರೆ ಬೇರೆ ಯೂನಿವರ್ಸಿಟಿದು, ಬೆಂಗಳೂರು ಯೂನಿವರ್ಸಿಟಿ ಇರ್ಬೋದು, ಬ್ಯಾಂಗ್ಳೂರ್ ಸೆಂಟ್ರಲ್ ಸಿಟಿ ಯೂನಿವರ್ಸಿಟಿ ಇರ್ಬೋದು, ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿ ಇರ್ಬೋದು, ಕರ್ನಾಟಕ ಯೂನಿವರ್ಸಿಟಿ ಇರ್ಬೋದು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಇರ್ಬೋದು, ಅಲ್ಲಿರುವಂಥ ವೀಡಿಯೋಸ್ನೆಲ್ಲ BSc ಸಿಲೆಬಸ್ಗೆ ಯಾವ್ಯಾವ ವೀಡಿಯೋಸ್ ಇದೆ ಆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇಂಡಸ್ಟ್ರಿಯಲ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂತ ಬರುತ್ತೆ. ಇಂಡಸ್ಟ್ರಿಯಲ್ಲಿ ಕೆಲವೊಂದು ಕಾಂಪೌಂಡು ದೇ ಪ್ಲೇ ವೆರಿ ಇಂಪಾರ್ಟೆಂಟ್ ರೋಲ್, ಲೈಕ್ ಡೈಸ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಆ ಥರ ವಿತ್ ರೆಸ್ಪೆಕ್ಟ್ ಟು ಗ್ರೀನ್ ಕೆಮಿಸ್ಟ್ರಿ ಇರ್ಬೋದು, ಇಂಥದಕ್ಕೆಲ್ಲ ನಾವೇನಂತ ಕರಿತೀವಿ ಇಂಡಸ್ಟ್ರಿಯಲ್ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಅಂತ ಹೇಳ್ತೀವಿ. ಅದರಲ್ಲಿ ಇವತ್ತು ನಾನು ಡ್ರಗ್ಸ್ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಡ್ರಗ್ಸ್ ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಡ್ರಗ್ಸ್ ಅಂದ್ರೆ ಏನು, ಅದನ್ನು ಯಾವ ರೀತಿ ಕ್ಲಾಸಿಫೈ ಮಾಡಿದ್ದಾರೆ, ಆ ಕ್ಲಾಸಿಫಿಕೇಶನ್ ಯಾವ ಬೇಸಿಸ್ ಮೇಲೆ ಮಾಡಿದ್ದಾರೆ, ಅದರದ್ದು ಎಕ್ಸಾಂಪಲ್ ಏನು, ಅದನ್ನೆಲ್ಲ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಸಿಂಥಿಸಿಸ್ ಆಫ್ ಡ್ರಗ್ಸ್, ಅದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೋಗಿ ಪ್ಲೇಲಿಸ್ಟ್ಗೆ ಹೋಗಿ, ಪ್ಲೇಲಿಸ್ಟಲ್ಲಿ ನಿಮಗೆ ಬೇರೆ ಬೇರೆ ಇರುತ್ತೆ, ಫಸ್ಟ್ ಸೆಮ್, ಸೆಕೆಂಡ್ ಸೆಮ್, ಥರ್ಡ್ ಸೆಮ್ ಅಂತ. ಅದ್ರ ಪ್ರಕಾರ ಬೇಕಾದ್ರೆ ನೀವು ಚೆಕ್ ಮಾಡಿಕೊಂಡ್ರೆ ಹೇಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಎಲ್ಲಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ, ಅದನ್ನು ನೋಡಿದ್ರೆ ನಿಮಗೆ ಐಡಿಯಾಸ್ ಬರ್ತಾ ಹೋಗುತ್ತೆ. ಇವತ್ತಿನ ಎಪಿಸೋಡಲ್ಲಿ ನಾನು ಸಿಂಥಿಸಿಸ್ ಆಫ್ ಡ್ರಗ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಎಗೇನ್ ವೆಲ್ಕಮ್ ಟು ಕೆಮ್ ಚಾಯ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್. ಸೊ ಡ್ರಗ್ಸ್ ಅಂದರೆ ಏನು? ಡ್ರಗ್ಸ್ ಅಂತಂದರೆ ಎಗೇನ್ ನಾವು ಅದನ್ನು ಅಪಭ್ರಂಶ ಮಾಡಿ ಅದ್ರ ಮೀನಿಂಗೇ ತಪ್ಪು ಥರ ತಿಳ್ಕೊಂಬಿಟ್ಟಿದ್ದೀವಿ. ಡ್ರಗ್ಸ್ ಅಂದರೆ ಏನು, ಮೆಡಿಸಿನ್ ಅಂದರೆ ಏನು, ಅಥವಾ ಕೆಮೋಥೆರಪಿಕ್ ಏಜೆಂಟ್ ಅಂದರೆ ಏನು ಅಂದರೆ ನಮಗೆ ರೋಗ ಬರದಿರೋ ಥರ ತಡೆಯೋದು, ರೋಗ ಬಂದರೆ ಅದನ್ನು ಪ್ರಿವೆಂಟ್ ಮಾಡೋದು, ಅಥವಾ ಯಾವ ರೋಗ ಇದೆ ಅಂತ ಐಡೆಂಟಿಫೈ ಮಾಡೋದಕ್ಕೆ ಉಪಯೋಗಿಸ್ತಿರಲ್ಲ ಆ ಕೆಮಿಕಲ್ಸ್ಗೆ ನಾವೇನಂತ ಕರಿತೀವಿ, ಡ್ರಗ್ಸ್ ಅಂತ ಕರಿತೀವಿ. ಇಟ್ಸ್ ಎ ಮೆಡಿಸಿನ್ ಅದರ್ ಸಬ್ಸ್ಟೆನ್ಸಸ್ ವಿಚ್ ಹ್ಯಾವ್ ಎ ಬಯೋಲಾಜಿಕಲ್ ಫಿಸಿಯೋಲಾಜಿಕಲ್ ಎಫೆಕ್ಟ್ ವೆನ್ ಇಂಜೆಸ್ಟೆಡ್ ಆರ್ ಅದರ್ವೈಸ್ ಇಂಟ್ರೊಡ್ಯೂಸ್ ಇನ್ ಟು ದಿ ಬಾಡಿ. ನಾವು ಬಾಯಿ ಒಳಗಡೆ ಸ್ವಾಲ ಮಾಡಿಕೊಂಡ್ರೆ, ನಮ್ಮ ಬಾಡಿ ಒಳಗಡೆ ಹೋಗಿ ಸೇರಿಕೊಂಡ್ರೆ, ಅದು ನಮ್ಮ ಊಟದ ಜೊತೆಗೆ ಇಂಜೆಕ್ಷನ್ ಆಯಿತು ಅಂತಂದರೆ, ಅಥವಾ ನಮ್ಮ ಬಾಡಿ ಒಳಗಡೆ ಇಂಟ್ರೊಡ್ಯೂಸ್ ಮಾಡಿದಾಗ ನಮ್ಮ ಬಾಡಿಲಿ ಯಾವ ರೀತಿ ಫಿಸಿಯೋಲಾಜಿಕಲ್ ಚೇಂಜ್ ಆಗುತ್ತೆ ಅದನ್ನು ಸ್ಟಡಿ ಮಾಡ್ತೀವಲ್ಲ, ಅಥವಾ ಅದನ್ನು ಚೇಂಜ್ ಮಾಡುತ್ತಲ್ಲ ಅಂಥ ಕೆಮಿಕಲ್ಗೆ ನಾವೇನಂತ ಕರಿತೀವಿ, ಡ್ರಗ್ ಅಂತ ಕರಿತೀವಿ. ಅಕಾರ್ಡಿಂಗ್ ಟು ಮೆಡಿಕಲ್ ಡಿಕ್ಷನರಿ ಏನು ಹೇಳ್ತಾರೆ, ಡ್ರಗ್ ಇಸ್ ಎ ಕೆಮಿಕಲ್ ಸಬ್ಸ್ಟೆನ್ಸ್ ದಟ್ ಅಫೆಕ್ಟ್ ದಿ ಪ್ರೋಸೆಸ್ ಆಫ್ ದಿ ಮೈಂಡ್ ಆ್ಯಂಡ್ ದಿ ಬಾಡಿ. ತನು ಮತ್ತು ಮನ ಅಂತ ಏನು ಹೇಳ್ತೀವಲ್ಲ, ಹಾಗೆ ಎರಡರದ್ರ ಮೇಲೂ ಈ ಯಾವುದೋ ಒಂದು ಕೆಮಿಕಲ್ ಸಬ್ಸ್ಟೆನ್ಸು ಹೇಗೆ ರಿಯಾಕ್ಟ್ ಮಾಡುತ್ತೆ ಅದನ್ನು ತಿಳ್ಕೊಳ್ತೀವಲ್ಲ, ಅಥವಾ ಅದು ಹೆಂಗೆ ರಿಯಾಕ್ಟ್ ಆಗುತ್ತಲ್ಲ ಅದಕ್ಕೆ ಅಂದರೆ ಹೌ ಇಟ್ ಗೋಯಿಂಗ್ ಟು ರಿಯಾಕ್ಟ್, ಹೌ ಇಟ್ ಗೋಯಿಂಗ್ ಟು ಅಫೆಕ್ಟ್, ಅದನ್ನು ತಿಳ್ಕೊಳ್ತೀವಲ್ಲ ನಾವು, ಅದಕ್ಕೆ ಏನಂತ ಕರಿತೀವಿ, ಡ್ರಗ್ಸ್ ಅಂತ ಕರಿತೀವಿ. ಎ ಸೂಟಬಲ್ ಕೆಮಿಕಲ್ ಕಾಂಪೌಂಡ್ ವಿಚ್ ಆರ್ ಯೂಸ್ಡ್ ಫಾರ್ ಟ್ರೀಟ್ಮೆಂಟ್ ಆಫ್ ಡಿಸೀಸಸ್ ಆ್ಯಂಡ್ ಫಾರ್ ರೆಡ್ಯೂಸಿಂಗ್ ಸಫರಿಂಗ್ ಫ್ರಮ್ ದಿ ಪೇನ್. ಅದಕ್ಕೆ ಡ್ರಗ್ಸು ಮೆಡಿಸಿನ್ಸು ಕೆಮೊಥೆರಪಿಕ್ ಏಜೆಂಟ್ ಅಂತ ಕರೀತಾರೆ. ಅದು ಟ್ರೀಟ್ ಮಾಡೋಕ್ಕೆ ಯೂಸ್ ಮಾಡ್ಬೋದು, ಕ್ಯೂರ್ ಮಾಡೋಕ್ಕೆ, ಪ್ರಿವೆಂಟ್ ಮಾಡೋಕ್ಕೆ, ಡಯಾಗ್ನೈಸ್ ಮಾಡೋದಕ್ಕೆ ನನಗೆ ಐಡೆಂಟಿಫೈ ಮಾಡ್ಬೋದು. ಅದನ್ನು ಸ್ಟಡಿ ಮಾಡ್ತೀನಲ್ಲ ಹೇಗೆ ಆಗುತ್ತೆ, ನನ್ನ ಬಾಡಿ ಮೇಲೆ ನಾನು ಯಾವುದೋ ಒಂದು ಕೆಮಿಕಲ್ ಸಬ್ಸ್ಟೆನ್ಸ್ ತೊಗೊಂಡಿದ್ದೀನಿ, ಆ ಕೆಮಿಕಲ್ ಸಬ್ಸ್ಟೆನ್ಸ್ ಹೌ ಇಟ್ ಗೋಯಿಂಗ್ ಟು ರಿಯಾಕ್ಟ್, ಹೌ ಇಟ್ ಗೋಯಿಂಗ್ ಟು ಚೇಂಜ್ ದ ಫಿಸಿಯೋಲಾಜಿಕಲ್ ಆ್ಯಕ್ಷನ್ ಆಫ್ ದಿ ಬಾಡಿ ವಿಥೌಟ್ ಅಫೆಕ್ಟಿಂಗ್ ದಿ ಹೋಸ್ಟ್ ಸೆಲ್ಸ್, ಅಂಥದಕ್ಕೆ ನಾವೇನಂತ ಕರಿತೀವಿ, ಅದನ್ನು ಸ್ಟಡಿ ಮಾಡ್ತೀವಲ್ಲ ಅದಕ್ಕೆ ಕೆಮೋಥೆರಪಿ ಅಂತ ಹೇಳ್ತೀವಿ. ಟ್ರೀಟ್ಮೆಂಟ್ ಆಫ್ ಡಿಸೀಸಸ್ ಆರ್ ಇನ್ಫೆಕ್ಷನ್ಸ್ ವಿತ್ ಅ ಸ್ಪೆಸಿಫಿಕ್ ಡ್ರಗ್ಸ್ ದ ಡಿಸ್ಟ್ರಾಯ್ಸ್ ದಿ ಮೈಕ್ರೋ ಆರ್ಗ್ಯಾನಿಸಮ್ ಪ್ಯಾಥೋಜನ್ಸ್ ವಿಥೌಟ್ ಅಫೆಕ್ಟಿಂಗ್ ದಿ ಸೆಲ್ಸ್ ಆಫ್ ದಿ ಬಾಡಿ ಈಸ್ ನೋನ್ ಆಸ್ ಕೆಮೋಥೆರಪಿ. ದ ಟರ್ಮ್ ಕೆಮೋಥೆರಪಿ ವಾಸ್ ಫಸ್ಟ್ ಇಂಟ್ರೊಡ್ಯೂಸ್ ಬೈ ದಿ ಎಲ್ರಿಚ್ ಇನ್ 1909. ಸೊ ಎಗೇನ್ ಈ ಕೆಮೋಥೆರಪಿ ಅಂತಂದ್ರೂ ನಾವೇನು ಮಾಡ್ಕೊಳ್ತೀವಿ ಅಂತಂದರೆ ಬರೀ ಕ್ಯಾನ್ಸರ್ಗಷ್ಟೇ ಕೆಮೋಥೆರಪಿ ಕೊಡ್ತೀವಿ ಅಂತ ಇಲ್ಲೂ ನಾವು ನಮ್ಮ ಕಾನ್ಸೆಪ್ಟ್ ಏನಾಗಿದೆ ತಪ್ಪಾಗಿದೆ. ಕೆಮೋಥೆರಪಿ ಅಂತಂದರೆ ಯಾವುದೇ ಡ್ರಗ್ಗು ಹೌ ಇಟ್ ಗೋಯಿಂಗ್ ಟು ಎಫೆಕ್ಟ್ ಆನ್ ಅವರ್ ಬಾಡಿ ಅದನ್ನು ಸ್ಟಡಿ ಮಾಡ್ತೀವಲ್ಲ ಅದನ್ನು ತಿಳ್ಕೊಳ್ತೀವಲ್ಲ ಆ ಪಾರ್ಟ್ ಆಫ್ ಕೆಮಿಸ್ಟ್ರಿಗೆ ನಾವೇನಂತ ಕರಿತೀವಿ ಕೆಮೋಥೆರಪಿ ಅಂತ ಹೇಳ್ತೀವಿ. ಸೊ ಈಗ ಒಂದು ಮೂರು ನಾಲ್ಕು ಕೆಮಿಕಲ್ಸ್ ಸಿಂಥಿಸಿಸ್ ಹೇಗೆ ಮಾಡೋದು ಅಂತ ಹೇಳೋಣ. ಸೊ ಅದರಲ್ಲಿ ಮೊದಲನೇದು ಪ್ಯಾರಾಸಿಟಮಾಲ್, ಅದನ್ನು ಕ್ರೋಸಿನ್ ಅಥವಾ ಮೆಟಾಸಿನ್ ಅಂತ ಕಮರ್ಷಿಯಲಿ ಕೇಳ್ತಾರೆ. ಕೆಮಿಕಲಿ ಪ್ಯಾರಾಸಿಟಮಾಲ್ ಏನಂದರೆ 4-ಹೈಡ್ರಾಕ್ಸಿ ಅಸಿಟನಿಲೈಡ್ ಪ್ಯಾರಾಸಿಟಮಾಲ್ ಅಂತ ಕರಿತೀವಿ. ಇದನ್ನು ಏನೇನಕ್ಕೆ ಯೂಸ್ ಮಾಡ್ತೀವಿ ನಾವು, ಇಟ್ಸ್ ಎ ಡ್ರಗ್ ಯೂಸ್ಡ್ ಆಸ್ ಅನ್ ಅನಲ್ಜೆಸಿಕ್ ಇನ್ ಹೆಡ್ಏಕ್ ಆ್ಯಂಡ್ ಬ್ಯಾಕ್ ಏಕ್, ಯೂಸ್ಡ್ ಆಸ್ ಆ್ಯಂಟಿ ಪೈರೆಟಿಕ್ ಟು ಬ್ರಿಂಗ್ ಡೌನ್ ದಿ ಫೀವರ್. ಫಿಸಿಯೋಲಾಜಿಕಲ್ ಆ್ಯಕ್ಷನ್ಸ್ ಆಫ್ ದಿ ಪ್ಯಾರಾಸಿಟಮಾಲ್ ಆ್ಯಕ್ಟ್ ಆಸ್ ಎ ಜನರಲ್ ಅನಲ್ಜೆಸಿಕ್ಸ್ ಆ್ಯಂಡ್ ಆ್ಯಂಟಿ ಪೈರೆಟಿಕ್. ಸೊ ನಿಮ್ಗೆ ಅನಲ್ಜೆಸಿಕ್ಸ್ ಅಂತಂದರೆ ಪೇಯ್ನ್ ರಿಲೀವರ್ಸ್ಗೆ ನಾವು ಅನಲ್ಜೆಸಿಕ್ಸ್ ಅಂತ ಕರಿತೀವಿ. ಆ್ಯಂಟಿಪೈರೆಟಿಕ್ ಅಂದರೆ ಬಾಡಿ ಟೆಂಪ್ರೇಚರ್ನ ರಿಲೀವ್ ಮಾಡೋದು, ಬಾಡಿ ಟೆಂಪ್ರೇಚರ್ನ ಕಡಿಮೆ ಮಾಡೋದಕ್ಕೆ ಆ್ಯಂಟಿಪೈರೆಟಿಕ್ ಅಂತ ಹೇಳ್ತೀವಿ. ನೀವು ಪ್ಯಾರಾಸಿಟಮಾಲ್ ಗೋಯಿಂಗ್ ಟು ಆ್ಯಕ್ಟ್ ಆಸ್ ಬೋತ್
ಆಂಟಿಪೈರೆಟಿಕ್ಸ್ ಆ್ಯಂಡ್ ಆಲ್ಸೋ ಅನಾಲಿಸಿಕ್ಕಾಗಿ ಎರಡು ಥರ ಪೇನ್ ರಿಲೀವಿಂಗೂ ಮತ್ತು ಬಾಡಿ ಟೆಂಪ್ರೇಚರ್ ರೆಡ್ಯೂಸ್ ಮಾಡೋದಕ್ಕೂ ಅಸ್ಟಮಲ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಸಿಂಥೆಸಿಸ್ ಹೆಂಗೆ ಮಾಡ್ತೀವಿ ಅಂದರೆ ಪ್ಯಾರಾನೈಟ್ರೋಫಿನಾಲ್ನ ತೊಗೊಳ್ತೀವಿ. ಆ ಪ್ಯಾರಾನೈಟ್ರೋಫಿನಾಲ್ನ ತೊಗೊಂಡಾಗ ಅದಕ್ಕೆ ನಿಮಗೆ ಐರನ್ ಆ್ಯಂಡ್ ಎಚ್ ಸಿ ಎಲ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ, ರಿಡಕ್ಷನ್ ಆಗುತ್ತೆ. ಎನ್ ಓ ಟು ಇದ್ದಿದ್ದು ಎನ್ ಎಚ್ ಟು ಆಗುತ್ತೆ, ಪ್ಯಾರಾ ಅಮೈನೋ ಫಿನಾಲ್ ಆಗುತ್ತೆ. ಆ ಪ್ಯಾರಾ ಅಮೈನೋ ಫಿನಾಲ್ಗೆ ನೀವೇನು ಮಾಡ್ತೀರಾ, ಅಸ್ಟ್ರಲೈಸೇಷನ್ ಮಾಡ್ತೀರಾ ಯೂಸಿಂಗ್ ಅಸ್ಟಿಕ್ ಹನ್ಹೈಡ್ರೇಟ್. ಅವಾಗ ಏನಾಗುತ್ತೆ, ನಿಮಗೆ ಕಾಂಪೌಂಡ್ ಬರುತ್ತಲ್ಲ, ಆ ಕಾಂಪೌಂಡ್ಗೆ ನಾವೇನಂತ ಕರಿತೀವಿ, ಪ್ಯಾರಾಸಿಟಮಾಲ್ ಅಂತ ಕರಿತೀವಿ. ಇಟ್ಸ್ ಅ ಡೆರಿವೇಟಿವ್ ಆಫ್ ಫಿನಾಲ್ ಅಂತ ಕನ್ಸಿಡರ್ ಮಾಡ್ಕೋಬೋದು. ನೈಟ್ರೋಫಿನಾಲ್ ಇದೆ, ಆಮೇಲೆ ಅದನ್ನೇ ಅಮೈನೋಫಿನಾಲ್ ಮಾಡ್ಕೊಳ್ತೀವಿ. ಅಮೈನೋಫಿನಾಲ್ಗೆ ನಾವೇನು ಮಾಡ್ತಾ ಇದ್ದೀನಿ, ಅಸ್ಟಿಕ್ ಹನ್ನೆರಡು ಜೊತೆ ಅಸ್ಟ್ರಲೈಸೇಷನ್ ಮಾಡಿದಾಗ ನಿಮ್ಗೆ ಏನಾಗ್ತಾ ಇದೆ, ಪ್ಯಾರಾಸಿಟಮಾಲ್ ಬರ್ತಾ ಇದೆ. ಸೊ ಈ ರೀತಿಯಾಗಿ ಈ ಕಾಂಪೌಂಡ್ನ ನಾವು ಪ್ರಿಪೇರ್ ಮಾಡ್ತೀವಿ. ಜನರಲ್ ಸೈಡ್ ಎಫೆಕ್ಟ್ಸ್ ಆಫ್ ಪ್ಯಾರಾಸಿಟಮಾಲ್ ಏನಂದರೆ ನಾಸಿ ಆಗ್ಬೋದು, ವಾಮಿಟಿಂಗ್ ಅಥವಾ ಅಬ್ನಾರ್ಮಲ್ ಪೇನ್ ಇರ್ಬೋದು, ಪೆಪ್ಟಿಕ್ ಅಲ್ಸರ್ ಆಗ್ಬೋದು ಅಂದರೆ ಬಾಯಲ್ಲಿಗಳೆಲ್ಲ ಉಣ್ಣಾಗುವಂಥದ್ದು. ಸೊ ಅಥವಾ ಎವ್ರಿ ಡೋಸಸ್, ಈಗ ನಮಗೆ ಏನೋ ಸ್ವಲ್ಪ ಫೀವರ್ ಬಂತು ಅಂದ ತಕ್ಷಣ ನಮ್ಮನ್ನೆ ತಂದಿಟ್ಕೊಂಡಿರ್ತೀವಿ, ಯಾವ್ಯಾವಾಗ ಅವಾಗ ಪ್ಯಾರಾಸಿಟಮಾಲ್ ತೊಗೊಂಬಿಟ್ರೆ ಅದೇನಾದರೂ 150 mg ಜಾಸ್ತಿ kg/ ಬಾಡಿ ವೆಯ್ಟ್ ಆಯಿತು ಅಂದರೆ ಲಿವರ್ ಡ್ಯಾಮೇಜ್ ಮತ್ತು ಡೆತ್ನು ಆಗ್ಬೋದು. ಸೊ ಅದಕ್ಕೆ ಎಲ್ಲ ಮೆಡಿಸಿನ್ಸ್ ನಮ್ಗೆ ಯಾವ್ದು ತೊಗೊಳ್ತೀವಿ, ದಟ್ ಮೆಡಿಸಿನ್ ವಿ ಹ್ಯಾವ್ ಟು ಟೇಕ್ ವಿತ್ ಅ ಪ್ರಿಸ್ಕ್ರಿಪ್ಷನ್, ವಿತ್ ಅ ಡಾಕ್ಟರ್ ಅಡ್ವೈಸ್ ನಾವು ತೊಗೋಬೇಕಾಗತ್ತೆ. ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರೆ ಅಥವಾ ಎಲ್ಲೋ ನನಗೆ ಗೊತ್ತಾಗಿದೆ ಮೆಡಿಕಲ್ ಶಾಪಲ್ಲಿ ಕೇಳಿದ ತಕ್ಷಣ ಕೊಡ್ತಾರೆ ಅಂತ ನಾವು ತೊಗೊಂಡ್ರೆ ಪ್ರಾಬ್ಲಮ್ ಆಗುತ್ತೆ. ಮೋಸ್ಟ್ ಆಫ್ ದಿ ಅನಾಲಿಸಿಕ್ ಅಂಡ್ ಆಂಟಿಬಯೋಟಿಕ್ ಡ್ರಗ್ಸ್ ಆ್ಯಕ್ಟ್ ಬೈ ಬ್ಲಾಕಿಂಗ್ ದಿ ಜನರೇಷನ್ ಆಫ್ ಪ್ಲಾಸ್ಟ್ರೋ ಗ್ರಾನೈಟ್ಸ್. ಸೊ ಯಾವುದೇ ಆಗಿರ್ಬೋದು, ನಾಟ್ ಓನ್ಲಿ ಪ್ಯಾರಾಸಿಟಮಾಲ್, ಯಾವುದೇ ಒಂದು ಆಂಟಿಬಯೋಟಿಕ್ ಅನಾಲಿಸಿಕ್ಸ್ ಇದ್ದರೆ ಅದು ಬ್ಲಾಕ್ ಮಾಡುತ್ತೆ ಪ್ರೋಸ್ಟಾ ಗ್ರಾನೈಟಿಸ್ನ. ದೀಸ್ ಆರ್ ದಿ ಸೈಡ್ ಎಫೆಕ್ಟ್ಸ್ ಆಫ್ ದಿ ಪ್ಯಾರಾಸಿಟಮಾಲ್. ಸೊ ಅದೇ ಥರ ನಾವು ಡೆಕ್ಲೋಫೆನಾಕ್ ಅಂತ ಹೇಳ್ತೀವಿ, ಇಟ್ಸ್ ಅನ್ ನಾನ್ ಸ್ಟೀರಾಯ್ಡಲ್ ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್. ಆ್ಯಂಟಿ ಇನ್ಫ್ಲಮೇಟರಿ ಅಂತಂದರೆ ಇನ್ಫ್ಲಮೇಟರಿ ಅಂದರೆ ಉರಿಯೋವಂಥದ್ದು, ಏನೋ ಗಾಯ ಆಗಿದೆ ಅದು ತುಂಬ ಉರಿತಾ ಇರುತ್ತೆ ಅದನ್ನು ತಡೆಯುತ್ತಲ್ಲ ಅಂಥ ಡ್ರಗ್ಗೆ ನಾವು ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ ಅಂತ ಹೇಳ್ತೀವಿ. ಟು ರೆಡ್ಯೂಸ್ ದಿ ಇನ್ಫ್ಲಮೇಷನ್ ಆ್ಯಂಡ್ ಆಕ್ಟ್ ಆಸ್ ಇನ್ ಅನಾಲಿಸಿಸ್ ರೆಡ್ಯೂಸಿಂಗ್ ದಿ ಪೇನ್ ಇನ್ ಸರ್ಟನ್ ಕಂಡೀಷನ್ಸ್. ಅದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಆಕ್ಟ್ ಮಾಡುತ್ತೆ, ಜೊತೆಗೆ ಅನಾಲಿಸಿಸ್ಗೆ ಪೇನ್ ರಿಲೀವ್ ಆಗೋನು ಅದು ಯೂಸ್ ಮಾಡ್ತಾ ಹೋಗುತ್ತೆ. ಸೊ ಅದು ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. ಅದು ಇಂಪ್ಯಾಕ್ಟ್ ನೇಮ್ ಏನಿದೆ ಅಂದರೆ 2-6 ಟ್ರೈಕ್ಲೋರೋ ಅನಿಲೋ ಫಿನಾಲ್ ಅಸ್ಟ್ರಿಕ್ ಆ್ಯಸಿಡ್. ಸೊ ಅಗೇನ್ ದಿಸ್ ಇಸ್ ನಾವು ಡೆರಿವೇಟಿವ್ ಆಫ್ ಫಿನಾಲ್ ಅಂತಲೇ ಕನ್ಸಿಡರ್ ಮಾಡ್ಕೋಬೋದು. ಇದರ ಯೂಸಸ್ ಏನು ಅಂದರೆ, ಅಗೇನ್ ಹೇಳಿದಂಗೆ ಅನಾಲಿಸಿಕ್ಕಾಗಿ ಯೂಸ್ ಮಾಡ್ತೀವಿ. ಆ ಥರ ಇನ್ಫ್ಲಮೇಟರಿ ಡಿಸೀಸಸ್, ಥೈರಾಯ್ಡ್ ಇರ್ಬೋದು, ಸಾರಿ ಏನದು ಆಯ್ಥ್ರೈಟಿಸ್ ಇರ್ಬೋದು, ಕೈ ಕಾಲು ನೋವು ಬರುವಂಥದ್ದು, ಗಾಯ್ಟರ್ ಆಗಿರ್ಬೋದು, ಗಾಯ್ಟಿ ಆಂಥ್ರೈಟಿಸ್ ಅದಕ್ಕೆ ಯೂಸ್ ಮಾಡ್ತಾರೆ. ಟ್ರೀಟ್ಮೆಂಟ್ ಆಫ್ ಕಿಡ್ನಿ ಸ್ಟೋನ್ಸ್, ಗಾಲ್ ಸ್ಟೋನ್ಸ್ಗೆ ಯೂಸ್ ಮಾಡ್ತಾರೆ. ಟ್ರೀಟ್ಮೆಂಟ್ ಆಫ್ ಅಕ್ಯೂಟ್ ಮೈಗ್ರೇನ್ಸ್, ತಲೆನೋವಿಗೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಪೋಸ್ಟ್ ಆಪರೇಟಿವ್, ಆಫ್ಟರ್ ಆಪರೇಷನ್ ಅಥವಾ ಪ್ರೀ ಎನಿ ಆಕ್ಸಿಡೆಂಟ್, ಇಮಿಡಿಯೇಟ್ಲಿ ನನಗೆ ಬೇಕು, ನನಗೆ ಪೇನ್ ರಿಲೀವ್ ಆಗಬೇಕು ಅಂತಂದಾಗ ಏನು ಮಾಡ್ತಾರೆ, ಈ ಕೆಮಿಕಲ್ನ ಅವರು ಕೊಡ್ತಾ ಹೋಗ್ತಾರೆ. ಇದನ್ನು ಹೇಗೆ ಪ್ರಿಪೇರ್ ಮಾಡೋದು, ನಿಮ್ಗೆ ಆಲ್ರೆಡಿ ಪ್ರಿಪ್ರೇಷನ್ಸ್ ಎಲ್ಲ ನೋಡಿದ್ರೆ ತುಂಬ ದೊಡ್ಡದಿದೆ, ಕಷ್ಟ ಆಗುತ್ತೆ, ನನಗೆ ಆಗೋದೇ ಇಲ್ಲ ಅಂತ, ಇಷ್ಟೆಲ್ಲ ಇದೆ, ನಾನು ಓದೋದೇ ಇಲ್ಲ, ಬಿಟ್ಬಿಡ್ತೀನಿ ಅಂತೆಲ್ಲ. ನೋಡೋಕ್ಕಷ್ಟೇ ಸ್ಟ್ರಕ್ಚರ್ಸ್ ದೊಡ್ಡದಾಗಿರುತ್ತೆ, ಸಿಂಪಲ್ ಆಗಿರುತ್ತೆ. ಆಲ್ ದಿ ರಿಯಾಕ್ಷನ್ ವಾಟ್ ಯು ಆರ್ ಸ್ಟಡಿಡ್ ಇನ್ ಯುವರ್ ಲೋಯರ್ ಕ್ಲಾಸಸ್, ಅದನ್ನು ಇಲ್ಲಿ ಅಪ್ಲಿಕೇಶನ್ ಅಂತ ನಾವು ಕನ್ಸಿಡರ್ ಮಾಡ್ಕೋಬೋದು. ಸೊ ಇಲ್ಲಿ ಏನು ಮಾಡ್ತಾ ಇದ್ದೀವಿ ನಾವು ಅಂತಂದರೆ, 2-chlorobenzoic ಆ್ಯಸಿಡ್ ಜೊತೆಗೆ 2-6-trichloro ಅನಿಲಿನ ತೊಗೊಳ್ತಾ ಇದ್ದೀವಿ ಇನ್ ಪ್ರೆಸೆನ್ಸ್ ಆಫ್ KOH ಸಿ ಯು ಜೊತೆಗೆ ಈಟ್ ಮಾಡ್ತಾ ಇದ್ದೀವಿ. ಅವಾಗ ಏನಾಗ್ತಿದೆ, ಈ ಎಚ್ ಸಿ ಎಲ್ ರಿಮೂವ್ ಆಗ್ತಾ ಇದೆ, ನೋಡ್ಕೊಳ್ಳಿ, ಸಿ ಓ ಎಚ್ ಗ್ರೂಪ್ ಹಾಗೆ ಇದೆ, ಈ ಕಡೆ ಸಿ ಎಲ್, ಈ ಕಡೆ ಸಿ ಎಲ್ ಹಾಗೆ ಇದೆ. ಆ ಎನ್ ಎಚ್ ಟೂನಲ್ಲಿರುವಂಥ ಹೆಚ್ಚು ಸಿ ಎಲ್ ಇರುವಂಥ 2-chlorobenzoic ಆ್ಯಸಿಡ್ ಅವೆರಡು ರಿಮೂವ್ ಆಗಿಬಿಟ್ಟು ಅವೆರಡರ ಮಧ್ಯೆ ಏನಾಗುತ್ತೆ, ನಿಮಗೆ ರಿಂಗ್ ಫಾರ್ಮೇಷನ್ ಆಗುತ್ತೆ. ಅದನ್ನು ಅವ್ರೇನು ಮಾಡ್ತಾರೆ ಅಂದರೆ ರಿಡಕ್ಷನ್ ಮಾಡ್ತಾರೆ ಯೂಸಿಂಗ್ ಲಿಥಿಯಂ ಅಲ್ಯೂಮಿನಿಯಂ ಹೈಡ್ರೇಟ್. ಆವಾಗ ಸಿ ಓ ಓ ಹೆಚ್ ಇದ್ದಿದ್ದು ಏನಾಗುತ್ತೆ ಅಂತಂದರೆ ಸಿ ಎಚ್ 2-OH ಆಗಿ ಕನ್ವರ್ಟ್ ಆಗುತ್ತೆ, ಪ್ರೈಮರಿ ಅಮೈನ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೆ ಥೈನೈಲ್ ಕ್ಲೋರೈಡ್ ಇನ್ ಪ್ರೆಸೆನ್ಸ್ ಆಫ್ ಪಿರಿಡಿನ್ ಮಾಡಿದಾಗ ನಿಮ್ಗೆ ಗೊತ್ತು ಆಲ್ಕೋಹಾಲ್ಸು ಏನಾಗುತ್ತೆ ಅಂದರೆ ಕರಸ್ಪಾಂಡಿಂಗ್ ಆಲ್ಕೈಲ್ ಹ್ಯಾಲೈಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಅಲ್ಲಿ ಎಲ್ಲಿ OH ಇರುತ್ತಲ್ಲ ಅಲ್ಲೇನಾಗ್ತಾ ಹೋಗ್ತದೆ, ಸಿ ಎಲ್ ಬರ್ತಾವೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ದೇ ಗೋಯಿಂಗ್ ಟು ಟ್ರೀಟ್ ವಿತ್ ಸೋಡಿಯಂ ಸೈನೈಡ್, ಎನ್ ಎ ಸಿ ಎನ್ ಜೊತೆ ಟ್ರೀಟ್ ಮಾಡ್ತಾರೆ. ಎನ್ ಎ ಸಿ ಎನ್ ಜೊತೆ ಟ್ರೀಟ್ ಮಾಡಿದಾಗ ಸಿ ಎಲ್ ಇದ್ದಿದ್ದು ಏನಾಗುತ್ತೆ, ಸಿ ಎನ್ ಆಗುತ್ತೆ. ಅದಕ್ಕೆ ಹೈಡ್ರಾಲಿಸಿಸ್ ಮಾಡಿದಾಗ ಸಿ ಎನ್ ಇದ್ದಿದ್ದು ಏನಾಗುತ್ತೆ, ಸಿ ಓ ಎಚ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಎಲ್ಲ ರಿಯಾಕ್ಷನ್ಸ್ ನೀವು ಒನ್ ಆರ್ ದಿ ಅದರ್ ಫಾರ್ಮ್ ಯು ಆಲ್ರೆಡಿ ಸ್ಟಡೀಡ್. ಸೊ ನಿಮಗೆ ಅಮೈನ್ಸಲ್ಲಿ ಹೇಗೆ ರಿಯಾಕ್ಟ್ ಆಗುತ್ತೆ ಅಂತ ಗೊತ್ತಿದೆ, ಅಮೈನ್ಸು ಮತ್ತು ಕ್ಲೋರೋ ಇರುವಂಥ ಕಾಂಪೌಂಡು ಹೆಂಗೆ ರಿಯಾಕ್ಟ್ ಆಗುತ್ತೆ ಅಂತ. ಎಚ್ ಸಿ ಎಲ್ ರಿಮೂವ್ ಆಯಿತು, ರಿಡಕ್ಷನ್ ಮಾಡಿದಾಗ ಆಲ್ಕೋಹಾಲ್ ಆ್ಯಸಿಡ್ ಇದ್ದಿದ್ದು ಏನಾಗುತ್ತೆ, ಆಲ್ಕೋಹಾಲ್ ಆಗಿ ಕನ್ವರ್ಟ್ ಆಯಿತು.
ಅದನ್ನು ನೀವು ಥೈನಾಲ್ ಕ್ಲೋರೈಡ್ ಟ್ರೀಟ್ ಮಾಡಿದಾಗ ಆಲ್ಕೋಹಾಲ್ ಇದ್ದಿದ್ದು ಏನಾಯಿತು, ಆಲ್ಕೈಲ್ ಹ್ಯಾಲೈಡ್ ಆಗಿ ಕರೆಸ್ಪಾಂಡಿಂಗ್ ಹ್ಯಾಲೈಡ್ ಆಗಿ ಕನ್ವರ್ಟ್ ಆಯಿತು. ನೆಕ್ಸ್ಟ್ ಎನ್ ಎಸ್ ಸಿ ಏನು ಮಾಡ್ತಾರೆ, ಸಿ ಎಲ್ ಇಸ್ ರೀಪ್ಲೇಸ್ಡ್ ಬೈ ಸಿ ಎನ್ ಆಗುತ್ತೆ. ಸಿ ಎನ್ ಹೈಡ್ರಾಲಿಸಿಸ್ ಮಾಡಿದಾಗ, ಬೇಸಿಕ್ ಆಲ್ಕಲಿ ಹೈಡ್ರಾಲಿಸಿಸ್ ಮಾಡಿದಾಗ ಆ್ಯಸಿಡ್ ಬರುತ್ತೆ, ಅದಕ್ಕೆ ನಾವು ಡೆಕೋಫ್ರಾನಾಕ್ ಅಂತ. ಸೊ ಇದ್ರದ್ದು ಸೈಡ್ ಎಫೆಕ್ಟ್ಸ್ ಏನಿದೆ ಅಂತಂದರೆ, ಕಾರ್ಡಿಯಾಕ್ ಇನ್ಕ್ರೀಸಸ್ ದಿ ರಿಸ್ಕ್ ಆಫ್ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ, ಅಥವಾ ಲಿವರ್ ಡ್ಯಾಮೇಜ್ ಆಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಮೆಂಟಲ್ ಹೆಲ್ತ್, ಡಿಪ್ರೆಷನ್, ಆಂಗ್ಸೈಟಿ ಆಗ್ಬೋದು. ಅದಕ್ಕೆ ಈ ಥರ ಡ್ರಗ್ಗಳನ್ನೆಲ್ಲ ನಾವು ತೊಗೋಬೇಕಾದ್ರೆ ವಿತ್ ಪ್ರಿಸ್ಕ್ರಿಪ್ಷನ್ ವಿತ್ ಡಾಕ್ಟರ್ ಅಡ್ವೈಸೇ ತೊಗೋಬೇಕಾಗತ್ತೆ. ತೋರಿಸ್ತಾರೆ, ಈಗ ಹೇಳ್ತಾರೆ ಇದಕ್ಕೇನೋ ಅಂತ ಹೇಳಿದ ತಕ್ಷಣ ನಾವು ತೊಗೊಂಬಿಟ್ಟು ಅಸ್ಟಮಲ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಸಿಂಥೆಸಿಸ್ ಹೆಂಗೆ ಮಾಡ್ತೀವಿ ಅಂದರೆ, ಪ್ಯಾರಾನೈಟ್ರೋಫಿನಾಲ್ನ ತೊಗೊಳ್ತೀವಿ. ಆ ಪ್ಯಾರಾನೈಟ್ರೋಫಿನಾಲ್ನ ತೊಗೊಂಡಾಗ ಅದಕ್ಕೆ ನಿಮಗೆ ಐರನ್ ಆ್ಯಂಡ್ ಎಚ್ ಸಿ ಎಲ್ ಹಾಕಿದಾಗ ನಿಮ್ಗೆ ಏನಾಗುತ್ತೆ, ರಿಡಕ್ಷನ್ ಆಗುತ್ತೆ. ಎನ್ ಓ ಟು ಇದ್ದಿದ್ದು ಎನ್ ಎಚ್ ಟು ಆಗುತ್ತೆ, ಪ್ಯಾರಾ ಅಮೈನೋ ಫಿನಾಲ್ ಆಗುತ್ತೆ. ಆ ಪ್ಯಾರಾ ಅಮೈನೋ ಫಿನಾಲ್ಗೆ ನೀವೇನು ಮಾಡ್ತೀರಾ, ಅಸ್ಟ್ರಲೈಸೇಷನ್ ಮಾಡ್ತೀರಾ ಯೂಸಿಂಗ್ ಅಸ್ಟ್ರಿಕ್ ಹನ್ಹೈಡ್ರೇಟ್. ಅವಾಗ ಏನಾಗುತ್ತೆ, ನಿಮಗೆ ಕಾಂಪೌಂಡ್ ಬರುತ್ತಲ್ಲ, ಆ ಕಾಂಪೌಂಡ್ಗೆ ನಾವೇನಂತ ಕರಿತೀವಿ, ಪ್ಯಾರಾಸಿಟಮಾಲ್ ಅಂತ ಕರಿತೀವಿ. ಇಟ್ಸ್ ಅ ಡೆರಿವೇಟಿವ್ ಆಫ್ ಫಿನಾಲ್ ಅಂತ ಕನ್ಸಿಡರ್ ಮಾಡ್ಕೋಬೋದು. ನೈಟ್ರೋಫಿನಾಲ್ ಇದೆ, ಆಮೇಲೆ ಅದನ್ನೇ ಅಮೈನೋಫಿನಾಲ್ ಮಾಡ್ಕೊಳ್ತೀವಿ. ಅಮೈನೋಫಿನಾಲ್ಗೆ ನಾವೇನು ಮಾಡ್ತಾ ಇದ್ದೀನಿ, ಅಸ್ಟ್ರಿಕ್ ಹನ್ನೆರಡು ಜೊತೆ ಅಸ್ಟ್ರಲೈಸೇಷನ್ ಮಾಡಿದಾಗ ನಿಮ್ಗೇನಾಗ್ತಾ ಇದೆ, ಪ್ಯಾರಾಸಿಟಮಾಲ್ ಬರ್ತಾ ಇದೆ. ಸೊ ಈ ರೀತಿಯಾಗಿ ಈ ಕಾಂಪೌಂಡ್ನ ನಾವು ಪ್ರಿಪೇರ್ ಯೂಸ್ ಮಾಡ್ತಾ ಹೋಗ್ತಾನೆ. ಸೊ ಅಗೇನ್ ಯೂಸಸ್ ಏನು ಅಂತಂದರೆ, ಹಾರ್ಟ್ ಬರ್ನ್, ಅದೇ ನಿಮಗೆ ಎದೆ ಉರಿ ಆಗುವಂಥದ್ದು, ಎದೆ ಮೇಲೆ ಯಾರೋ ಕೂತಿರುವಂಥದ್ದು, ಆಮೇಲೆ ಹುಳಿ ತೇಗೆ ಬರುವಂಥದ್ದು, ಇದನ್ನೆಲ್ಲ ತಡೆಯೋದಕ್ಕೆ ನಾವು ಆ್ಯಂಟಾಸಿಡ್ನ ಯೂಸ್ ಮಾಡ್ತೀವಿ. ಹಾಗಾಗಿ ರ್ಯಾಟ್ರಿಡಿನೂ ಅದಕ್ಕೆ ಯೂಸ್ ಮಾಡ್ಬೋದು. ಶಾರ್ಟ್ ಟರ್ಮ್ ಆ್ಯಂಡ್ ಮೇಂಟೆನೆನ್ಸ್ ಥೆರಪಿ ಆಫ್ ದಿ ಗ್ಯಾಸ್ಟ್ರಿಕ್ ಆ್ಯಂಡ್ ಅಲ್ಸರ್ಸ್ಗಳಿಗೆಲ್ಲ ತಡೆಯೋದಕ್ಕೆ, ಟು ರೆಡ್ಯೂಸ್ ದಿ ರಿಸ್ಕ್ ಆಫ್ ಅಲ್ಸರೇಷನ್ ಪೋಸ್ಟ್ ಆ್ಯಂಡ್ ಆಫ್ಟರ್ ಇದು ಮಾಡುವಂಥದ್ದು, ಬ್ಲೀಡಿಂಗ್ನ ತಡೆಯೋದಕ್ಕೋಸ್ಕರ, ಆ ಪ್ರಿವೆನ್ಷನ್ ಆಫ್ ಸ್ಟ್ರೆಸ್ ಇಂಡ್ಯೂಸ್ಡ್ ಆಲ್ಸರ್ಸ್ ಇನ್ ಕ್ರಿಟಿಕಲಿ ಇಲ್ ಪೇಷಂಟ್ಸ್, ಅದಕ್ಕೆಲ್ಲ ಆನ್ಸರ್ಗಳೆಲ್ಲ ನಾವೇನು ಮಾಡ್ತೀವಿ, ಇದನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಅಗೇನ್ ಪ್ರಿಪ್ರೇಷನ್ಸ್ ನಿಮ್ಗೆ ನೋಡಿದ್ರೆ ದೊಡ್ಡದಾಗ ಅನಿಸುತ್ತೆ, ಅದು ಸಿಂಪಲ್ ರಿಯಾಕ್ಷನ್ಸ್ ಇರುತ್ತೆ, ನೋಡ್ಕೋಬೇಕಾಗತ್ತೆ ಹೇಗೆ ಆಗುತ್ತೆ ಅಂತ. ಡೈಮೀಥೈಲ್ ಹೈಡ್ರೋಕ್ಲೋರೈಡ್ನ ತೊಗೊಂಡಿದ್ವಿ, ಅದಕ್ಕೆ ನಾವು ಪ್ಯಾರಾಫಾರ್ಮಾಲ್ಡಿಹೈಡ್ನ ಹಾಕ್ತಾ ಇದ್ದೀವಿ ಇನ್ ಪ್ರೆಸೆನ್ಸ್ ಆಫ್ ಪರ್ಫಿರಾಲ್. ಪರ್ಫ್ಯೂರಾಲ್ ಇಸ್ ಆನ್ ಆಲ್ಕೋಹಾಲ್, ಅದನ್ನು ಹಾಕ್ತಾ ಇದ್ವಿ. ಅದನ್ನು ಹಾಕಿದಾಗ ನಿಮ್ಗೆ ಏನಾಗುತ್ತೆ, ಒಂದು ಅಡಕ್ಟ್ ಬರುತ್ತೆ. ಈ ಮೂರು ಸೇರಿಕೊಂಡಾಗ ನಿಮ್ಗೆ ಏನಾಗ್ತಾ ಇದೆ ಅಂತಂದರೆ, ಒಂದು ಅಡಕ್ಟ್ ಬರುತ್ತೆ. ಆ ಅಡಕ್ಟ್ಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಸೈಟೋಸಿನ್ ಹೈಡ್ರೋಕ್ಲೋರೈಡ್ನ ಆ್ಯಡ್ ಮಾಡ್ತಾ ಇದ್ದೀವಿ, ಸೈಟಮೈನ್ ಹೈಡ್ರೋಕ್ಲೋರೈಡ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಅವಾಗ ಇನ್ನೊಂದು ಕಾಂಪೌಂಡ್ ಬರುತ್ತೆ, ಅದಕ್ಕೆ ಎನ್ ಮೀಥೈಲ್ ಎನ್ ಮೆಥಲೋ 2-ನೈಟ್ರೋ ಇದನ್ನು ಮೈನ್ ಜೊತೆಗೆ ಟ್ರೀಟ್ ಮಾಡಿದಾಗ ನಿಮಗೆ ರ್ಯಾಟ್ರಿಡಿನ್ ಬರ್ತಾ ಹೋಗುತ್ತೆ. ನೋಡೋಕ್ಕಷ್ಟೇ ಸ್ಟ್ರಕ್ಚರ್ಸು ತುಂಬ ದೊಡ್ಡ ದೊಡ್ಡ ಅನಿಸ್ತಾ ಇರುತ್ತೆ, ಆದರೆ ಅದು ಸಿಂಪಲ್ ಆಗಿರುತ್ತೆ. ಆಲ್ರೆಡಿ ರಿಯಾಕ್ಷನ್ಸ್ ನೀವು ಏನು ಅದಿರ್ತಿರಲ್ಲ, ಅಪ್ಲಿಕೇಶನ್ ಅಂತ ನೀವು ಇಲ್ಲಿ ತೊಗೋಬೋದಾಗತ್ತೆ. ಸೊ ಇದ್ರದ್ದು ಸೈಡ್ ಎಫೆಕ್ಟ್ಸ್ ಏನು ಅಂತಂದರೆ, ಲಿವರ್ ಫೇಲ್ಯೂರ್ ಆಗ್ಬೋದು, ರೆಸ್ಪಿರೇಟ್ರಿ ಪ್ರಾಬ್ಲಮ್ ಆಗ್ಬೋದು, ನೆಕ್ಸ್ಟು ಅನಿಮಿಯಾ ಆಗ್ಬೋದು, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಪ್ರಾಬ್ಲಮ್ ಆಗ್ಬೋದು, ಎಕ್ಸಸ್ ಡೋಸ್ ಏನಾದರೂ ಇದ್ದರೆ ಡೈರಿಯಾ ಆಗ್ಬೋದು. ಸೊ ಹಾಗಾಗಿ ದೀಸ್ ಆರ್ ದಿ ಸೈಡ್ ಎಫೆಕ್ಟ್ಸ್. ಅದೇ ಥರ ನೆಕ್ಸ್ಟ್ ಕ್ಲಾಸ್ ಆಫ್ ಕಾಂಪೌಂಡ್ ಅಥವಾ ನೀವು ಇರುವಂಥದ್ದು ಸಲ್ಫನಮಲೈಡ್ ಅಂತ ಹೇಳ್ತೀವಿ, ಕೆಮಿಕಲಿ ಆ್ಯಂಡ್ ಅನಿಲಿನ್ ಡೆರಿವೇಟಿವ್ ವಿತ್ ಅ ಸಲ್ಫನಮೈಡ್ ಗ್ರೂಪ್, ಅದಕ್ಕೆ ನಾವೇನಂತ ಕರಿತೀವಿ, ಸಲ್ಫನಲೈಡ್ ಅಂತ ಕರಿತಾ ಹೋಗ್ತೀವಿ. ಇದ್ರದ್ದು ಜನರಲ್ ಏನೇನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಆಯಿತು ಅಂತಂದರೆ, ಯೂರಿನ್ ಇನ್ಫೆಕ್ಷನ್ ಆದಾಗ ಇದನ್ನೆಲ್ಲ ಯೂಸ್ ಮಾಡ್ತಾರೆ, ತೋಟು ಮತ್ತು ಗಮ್ ಇನ್ಫೆಕ್ಷನ್ ಆದಾಗ ಇದನ್ನು ಯೂಸ್ ಮಾಡ್ತಾರೆ, ಐ ಇನ್ಫೆಕ್ಷನ್ ಮಡ್ರಾಸ್ ಐ ಅಂತ ಏನು ಹೇಳ್ತೀವಲ್ಲ ಅದು ಬಂದಾಗ ಇದನ್ನು ಯೂಸ್ ಮಾಡ್ತಾರೆ. ಸಲ್ಫಾ ಡ್ರಗ್ಸ್ ವಿತ್ ಅದರ್ ಡ್ರಗ್ಸ್ ಕ್ಯಾನ್ ಬಿ ಯೂಸ್ ಫಾರ್ ದಿ ಟ್ರೀಟ್ಮೆಂಟ್ ಆಫ್ ಮಲೇರಿಯಾ ಇರ್ಬೋದು, ಡಿಸೆಂಟ್ರಿ ಇರ್ಬೋದು, ರುಮ್ಯಾಟಿಕ್ ಫೀವರ್ಗಳೇನು ಬರ್ತಾರೆ ಅದಕ್ಕೆಲ್ಲನೂ ಏನು ಮಾಡ್ತಾ ಹೋಗ್ತಾರೆ, ಇದನ್ನೆಲ್ಲನೂ ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಈಗ ನಿಮಗೆ ಅನಿಲಿನ್ ಇದೆ, ಅನಿಲಿನ್ಗೆ ನಾವೇನು ಮಾಡ್ತಾಯಿದ್ವಿ, ಪ್ರಿಪ್ರೇಷನ್ ಹೇಗೆ ಮಾಡ್ತೀವಿ, ಸಿಂಥೆಸಿಸ್ ಹೇಗೆ ಮಾಡ್ತೀವಿ ಅಂತಂದರೆ, ಯಾಕೆ ಏನು ಸ್ಟ್ರಕ್ಚರ್ ನೋಡೋದಕ್ಕೆ ತುಂಬ ದೊಡ್ಡ ದೊಡ್ಡದಾಗ ಅನಿಸುತ್ತೆ, ದ ರಿಯಾಕ್ಷನ್ಸ್ ಯು ಆಲ್ರೆಡಿ ಸ್ಟಡಿಡ್ ಇನ್ ಇವರ್ ಪ್ರೀವಿಯಸ್ ಕ್ಲಾಸಸ್, ಅದ್ರ ಪ್ರಕಾರ ಆಗುತ್ತೆ. ಸೊ ಎನ್ ಎಚ್ ಟುಗೆ ಏನು ಮಾಡ್ತಾಯಿದ್ದೀನಿ ನಾನು, ಅಸ್ಟ್ರಿಕ್ ಹನೈಡ್ರೇಟ್ ಹಾಕ್ತಾ ಇದ್ದೀನಿ, ಆವಾಗ ನನಗೆ ಅಸೆಟನಲೈಡ್ ಬಂತು. ಅಸೆಟನಲೈಡ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಸಲ್ಫನೈಡ್ ಕ್ಲೋರೈಡ್ನ ಹಾಕ್ತಾ ಇದ್ದೀನಿ, ಹೈಡ್ರಾಕ್ಸಿ ಸಲ್ಫನೈಡ್ ಕ್ಲೋರೈಡ್ನ ಹಾಕ್ತಾ ಇದ್ದೀನಿ, ಆವಾಗ ಏನಾಯಿತು, ಎನ್ ಎಚ್ ಸಿ ಓ ಸಿ ಎಚ್ 3 ಎಸ್ ಓ 2 ಸಿ ಎಲ್ ಬಂತು. ಅದಕ್ಕೆ ಅಮೋನಿಯಾ ಹಾಕಿದಾಗ ಏನಾಯಿತು, ಸಿ ಎಲ್ ಇಸ್ ರೀಪ್ಲೇಸ್ಡ್ ಬೈ ಎನ್ ಎಚ್ 2 ಸಲ್ಫನಲ್ ಅಮೈಡ್ ಲಿಂಕೇಜ್ ಅಂತ ಹೇಳ್ತೀವಿ. ಸಲ್ಫರು ಮತ್ತು ಎಸ್ ಓ 2 ಗ್ರೂಪು ಮತ್ತು ಎನ್ ಎಚ್ 2 ಗ್ರೂಪು ಲಿಂಕ್ ಆಗ್ತಾ ಇದೆ, ಅದಕ್ಕಾಗಿ ಸಲ್ಫನ್ ಅಮಲೈಡ್ ಅಂತ ಕರಿತೀವಿ ಅಲ್ಲಿ. ಸೊ ನೆಕ್ಸ್ಟ್ ಏನು ಮಾಡ್ತಾರೆ, ಡಿ ಪ್ರೊಟೆಕ್ಷನ್ ಆಫ್ ಅಮೈನೋ ಗ್ರೂಪ್ ಎಚ್ ಎಲ್ ಜೊತೆಗೆ ಹಾಕಿದಾಗ ನನಗೆ ಅಲ್ಲಿ ಡಿ ಪ್ರೊಟೆಕ್ಷನ್ ಆಗಬೇಕು. ಸೊ ಎನ್ ಎಚ್ ಇದ್ದಿದ್ದು ಮತ್ತು ಎನ್ ಎಚ್ 2 ಗ್ರೂಪ್ ಆಗಿ ನಾವು ತೊಗೊಂಡು ಬರ್ತೀವಿ. ಈ ರೀತಿಯಾಗಿ ನೀವು ಸಲ್ಫನ್ ಅಮಲೈಡ್ನ ಪ್ರಿಪೇರ್ ಮಾಡ್ತೀರಾ.
ಸೊ ಈ ಆಲ್ ದೀಸ್ ಡ್ರಗ್ಸ್ ನಾವೇನು ಯೂಸ್ ಮಾಡ್ತೀವಿ ಅದೇನಾಗಿರ್ಬೋದು ಇನ್ಫೆಕ್ಷಿಯಸ್ಗೆ ಯೂಸ್ ಮಾಡ್ಬೋದು ಆ್ಯಂಡ್ ನಾನ್ ಇನ್ಫೆಕ್ಷಿಯಸ್ ಡಿಸೀಸಸ್ಗೆ ಯೂಸ್ ಮಾಡ್ಬೋದು ಜನರಲ್ ಇರೋವಂಥದಕ್ಕೂ ನಾವು ಯೂಸ್ ಮಾಡ್ಬೋದು ಸೈಡ್ ಎಫೆಕ್ಟ್ಸ್ ಇರುತ್ತೆ ಯಾಕೆಂದರೆ ಇದೆಲ್ಲ ಕೆಮಿಕಲ್ಸ್ ಇದೆ ಹಾಗಾಗಿ ನ್ಯಾಚುರಲ್ ಇಲ್ಲದಕ್ಕೋಸ್ಕರ ಎಲ್ಲದಕ್ಕೂ ಸೈಡ್ ಎಫೆಕ್ಟ್ಸ್ ಇರುತ್ತೆ ನಾಸಿಯ ಇದೆ ವಾಮಿಟಿಂಗ್ ಮತ್ತು ಅಬ್ನಾರ್ಮಲ್ ಪೇನ್ ಅಬ್ಡಾಮಿನಲ್ ಪೇನ್ ಆಗುತ್ತೆ 2-5% ಸ್ಕಿನ್ ರ್ಯಾಷಸ್ಸನ್ನು ಆಗೋದು ಕೆಲವೊಂದು ಕೆಮಿಕ್ ಡ್ರಗ್ಸ್ನ ತೊಗೊಂಡ್ರೆ ನಿಮಗೆ ಅಲರ್ಜಿ ಆಗಿದೆ ಅಂತ ಹೇಳ್ತಾರೆ ದದ್ದದ್ದುಗಳು ಬಂದಿರುತ್ತೆ ಅಂತ ಹೇಳ್ತಾರೆ ಅದು ಆ ತಪ್ಪದೂ ಆಗ್ಬೋದು ಕ್ಲೋರೋ ಅಮೈನೋಫಿನಕಾಲ್ ಅಂತ ಹೇಳ್ತೀವಿ ವೈಡ್ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ ಅಂತ ಹೇಳ್ತಾರೆ ಅಂದರೆ ಒಂದೇ ಒಂದು ಡ್ರಗ್ನ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಥರದ ಕೇಸ್ ಅಂದರೆ ಬೇರೆ ಬೇರೆ ಕಾಯಿಲೆಗಳನ್ನ ನಾವು ವಾಸಿ ಮಾಡೋದಾದರೆ ಅದಕ್ಕೆ ಏನಂತ ಕರೀತಾರೆ ವೈಡ್ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ ಅಂತ ಹೇಳ್ತಾರೆ ಆ್ಯಂಟಿಬಯೋಟಿಕ್ ಅಂತಂದರೆ ದೋಸ್ ಆರ್ ದಿ ಡ್ರಗ್ಸ್ ಇನ್ಫೆಕ್ಷಿಯಸ್ ಡಿಸೀಸಸ್ಗೆ ಕೊಡುವಂಥದ್ದು ಇನ್ಫೆಕ್ಷಿಯಸ್ ಡಿಸೀಸಸ್ಗೆ ಯೂಸ್ ಮಾಡುವಂಥ ಡ್ರಗ್ಗೆ ನಾವು ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಿ ಅದು ದೇ ಆರ್ ಪ್ರೊಡ್ಯೂಸ್ ಫ್ರಮ್ ದಿ ಮೈಕ್ರೋ ಆರ್ಗ್ಯಾನಿಸಮ್ ಮೈಕ್ರೋ ಆರ್ಗ್ಯಾನಿಸಮ್ ಇಂದಲೇ ಅದನ್ನು ಪ್ರೊಡ್ಯೂಸ್ ಮಾಡಿರ್ತಾರೆ ಟು ಪ್ರಿವೆಂಟ್ ದಿ ಗ್ರೋತ್ ಆಫ್ ಅದರ್ ಮೈಕ್ರೋ ಆರ್ಗ್ಯಾನಿಸಮ್ ಅಂಥದಕ್ಕೆ ನಾವು ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಿ ಇದನ್ನು ಏನು ಮಾಡ್ತೀವಿ ವೈಡ್ ಸ್ಪೆಕ್ಟ್ರಮ್ ಅಂತಂದರೆ ಒಂದೇ ಒಂದು ಡ್ರಗ್ ತೊಗೊಂಡ್ರೆ ಅದರ 2-3 ಕಾಯಿಲೆಗಳನ್ನ ವಾಸಿ ಮಾಡುವಂಥದ್ದು ಇದ್ದರೆ ಅಂಥದಕ್ಕೆ ನಾವೇನಂತ ಕರಿತೀವಿ ವೈಡ್ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ ಅಂತ ಹೇಳ್ತೀವಿ ಸೊ ಇದರ ಇದೇನಿದೆಯಲ್ಲ ಕ್ಲೋರೋ ಅಮೈನೋಫಿನಕಾಲ್ ಏನಿದೆಯಲ್ಲ ದಟ್ ಈಸ್ ಆಪ್ಟಿಕಲಿ ಆ್ಯಕ್ಟಿವ್ ಇದೆ ಲೇವರ್ ರೋಟೇಟರಿ ಇದೆ ಸೊ ಅದನ್ನು ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂದರೆ ಬಾಲ್ ಸಿಂಥಿಸ್ ಅಂತ ಹೇಳ್ತೀವಿ ಸೊ ಅಗೇನ್ ರಿಯಾಕ್ಷನ್ಸ್ ತುಂಬ ಯೂಸ್ ಅನಿಸುತ್ತೆ ಬಟ್ ಆಲ್ ದೋಸ್ ಥಿಂಗ್ಸ್ ದಟ್ ಯು ಆಲ್ರೆಡಿ ಸ್ಟಡಿಡ್ ಇನ್ ಯುವರ್ ಲೋಯರ್ ಕ್ಲಾಸಸ್ ಅದ್ರ ಮೇಲೆ ಮಾಡ್ತಾ ಹೋಗ್ತಾರೆ ಬೆನ್ಸಾಲ್ಡೈಡ್ ಮತ್ತು 2-ನೈಟ್ರೋಎಥನಾಲ್ ಅವೆರಡರ ಜೊತೆಗೆ ರಿಯಾಕ್ಟ್ ಮಾಡ್ತೀವಿ ಆವಾಗ ನಿಮ್ಗೆ ಏನಾಗುತ್ತೆ 2-ನೈಟ್ರೋ 1-ಫೀನೈಲ್ ಪ್ರೊಪೇನ್ 1-3-ಡಯಾಲ್ ಬರುತ್ತೆ ಸೊ ಅಲ್ಲಿ ಆ್ಯಕ್ಚುಲಿ ಏನಾಗ್ತಾ ಇದೆ ಕಂಡೆನ್ಸೇಷನ್ ರಿಯಾಕ್ಷನ್ ಸಾರಿ ಇಲ್ಲಿ ಏನಾಗ್ತಾ ಇದೆ ಅಂದರೆ ರಿಯಾಕ್ಷನ್ಸ್ ಆಗ್ತಾ ಇದೆ CH ಇದ್ದಿದ್ದು CHO ಆಯಿತು ಆಮೇಲೆ ಹೈಡ್ರೋಜನ್ ಮತ್ತು ಪೆರಡೇಮ್ ಮಾಡ್ತಾರೆ ರಿಡಕ್ಷನ್ ಮಾಡ್ತಾರೆ ಸೊ ರಿಡಕ್ಷನ್ ಮಾಡಿದಾಗ ಏನಾಯಿತು OH CH2OH ಆಗಿರುತ್ತೆ NO2 ಇದ್ದಿದ್ದು ಏನಾಗುತ್ತೆ NH2 ಆಗಿ ಕನ್ವರ್ಟ್ ಆಗುತ್ತೆ ಅದನ್ನು ಅವ್ರೇನು ಮಾಡ್ತಾರೆ NH ಇರೋದನ್ನ ಏನು ಮಾಡ್ತಾರೆ ಆಸ್ಟ್ರಲೈಸೇಷನ್ ಮಾಡ್ತಾರೆ ಇನ್ ಪ್ರೆಸೆನ್ಸ್ ಆಫ್ ಎಪಿರಿಟಿನ್ ಆವಾಗ ಒಂದು ಅಡಲ್ಟ್ ಬರುತ್ತೆ ಅದಕ್ಕೆ ನೈಟ್ರಿಕ್ ಆ್ಯಸಿಡ್ ಹಾಕ್ತಾರೆ ನೈಟ್ರಿಕ್ ಆ್ಯಸಿಡ್ ಹಾಕಿದಾಗ ಪ್ಯಾರಾ ಪೊಸಿಷನಲ್ಲಿ ನೈಟ್ರೋ ಗ್ರೂಪು ಇಂಟ್ರೊಡ್ಯೂಸ್ ಆಗುತ್ತೆ ಅದಕ್ಕೆ ಹೈಡ್ರಾಲಿಸಿಸ್ ಮಾಡ್ತಾರೆ ಯೂಸಿಂಗ್ NaOH ಆವಾಗ ಏನಾಗುತ್ತೆ ಅಂದರೆ ನಿಮಗೆ OH-OHಗಳ ಬರುತ್ತೆ ಸೊ ಅದನ್ನು ಮತ್ತೆ ಏನು ಮಾಡ್ತಾರೆ ಕ್ಲೋರೋ ಮಾನೋಕ್ಲೋರಾಸ್ಟಿಕ್ ಆ್ಯಸಿಡ್ ಟ್ರೀಟ್ ಮಾಡಿದಾಗ ನಿಮಗೆ ಕ್ಲೋರೋ ಅಮೈನೋ ಫೆನಿಕಾಲ್ ಬರ್ತಾ ಹೋಗುತ್ತೆ ಸೊ ಇದೇನಾಗಿರುತ್ತೆ ಮಿಕ್ಸರ್ ಬಂದಿರುತ್ತೆ ಆ ಕೈರಲ್ಲಿರುತ್ತೆ ಆ ಮಿಕ್ಸರ್ನ ಅವ್ರೇನು ಮಾಡಿಕೊಂಡು ಸಪ್ರೇಟ್ ಮಾಡಿಕೊಂಡು ಆಪ್ಟಿಕಲಿ ಆ್ಯಕ್ಟಿವ್ನ ನಾವೇನು ಮಾಡಬೇಕಾಗತ್ತೆ ಬೇಸ್ಡ್ ಆನ್ ರೆಸೊಲ್ಯೂಷನ್ ಅದನ್ನು ನಾನು ಸಪ್ರೇಟ್ ಮಾಡೋಕ್ಕಾಗತ್ತೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು